ಬಿಗ್ ಬಾಸ್ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ನಿಜ ಜೀವನದಲ್ಲಿ ಜೋಡಿ ಆದ್ಮೇಲೆ ಸಿಕ್ಕಾಪಟ್ಟೆ ಟ್ರೋಲ್ ಆಗಿದ್ದರು. ಸದ್ಯ ಲಾಕ್ಡೌನ್ ಕಾರಣ ಈಗ ರಿಲ್ಯಾಕ್ಸ್ ಮೂಡ್ ನಲ್ಲಿದ್ದಾರೆ. ಇದೀಗ ಮದುವೆ ನಂತರ ನಿವೇದಿತಾ ಅವರ ಮೊದಲ ಹುಟ್ಟುಹಬ್ಬ ಬಂದಿದ್ದು ಪತ್ನಿಯ ಹುಟ್ಟುಹಬ್ಬವನ್ನ ಗ್ರ್ಯಾಂಡ್ ಆಗಿ ಮನೆಯಲ್ಲಿ ಆಚರಣೆ ಮಾಡಿದ್ದಾರೆ. ಹೌದು, ಫೆಬ್ರವರಿ 25, 2020 ರಂದು ಮೈಸೂರಿನಲ್ಲಿ ಜೋಡಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದರು. ಅದಾದ ಬಳಿಕ ಹನಿಮೂನ್ ಪ್ರವಾಸಕ್ಕೆ ಎಂದು ವಿದೇಶ ಪ್ರವಾಸಕ್ಕೂ ಕೂಡ ತೆರಳಿದ್ದರು. ಅರ್ಧಕ್ಕೆ ವಾಪಸ್ ಆದ್ರು ಕಾರಣ ಕೊರೋನಾ ಲಾಕ್ಡೌನ್ ಇಂದಾಗಿ. ನಂತರ ಮನೆಯಲ್ಲೇ ಕೂತ್ಕೊಂಡು ಒಂದರ ನಂತರ ಒಂದು ವಿಡಿಯೋಗಳನ್ನ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಅವರು ಸಾಮಾಜಿಕ ಜಾಲತಾಣಗಳಿಗೆ ಅಪ್ಲೋಡ್ ಮಾಡ್ತಲೇ ಇದ್ದರು. ಇದೀಗ ಪತ್ನಿಯ ಹುಟ್ಟುಹಬ್ಬ ಬಿದ್ದ ಕಾರಣ ಗ್ರ್ಯಾಂಡ್ ಆಗಿ ಮನೆಯಲ್ಲಿ ಸೆಲೆಬ್ರೇಟ್ ಮಾಡಿದ್ದಾರೆ ಚಂದನ್ ಶೆಟ್ಟಿ ಅವರು. ಹೌದು, ಮದುವೆಯ ಬಳಿಕ ನಿವೇದಿತಾ ಅವರ ಮೊದಲ ಹುಟ್ಟುಹಬ್ಬ ಬಂದಿದೆ. ನಿವೇದಿತಾ ಗೌಡ ಅವರಿಗೆ ಸರ್ಪ್ರೈಸ್ ನೀಡುವ ಮೂಲಕ ಚಂದನ್ ಶೆಟ್ಟಿ ಅವರು ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡಿದ್ದಾರೆ. ಬಲೂನ್ಗಳ ನಡುವೆ ನಿವೇದಿತಾ ಮತ್ತು ಚಂದನ್ ಶೆಟ್ಟಿ ಗೊಂಬೆ ಗೊಂಬೆ ಸಾಂಗಿಗೆ ಡ್ಯಾನ್ಸ್ ಕೂಡ ಮಾಡಿದ್ದಾರೆ. ಹಾಗೆ ಅಭಿಮಾನಿಗಳು ಸಹ ನಿವೇದಿತಾ ಅವರ ಫೋಟೋಗಳನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಅಪ್ಲೋಡ್ ಮಾಡುತ್ತಾ ಹುಟ್ಟುಹಬ್ಬದ ಶುಭಾಶಯವನ್ನು ತಿಳಿಸುತ್ತಿದ್ದಾರೆ. ಅಲ್ಲದೆ ಅಭಿಮಾನಿಗಳು ಸಹ ಚಂದನ್ ಶೆಟ್ಟಿ ಮನೆಗೆ ತೆರಳಿದ್ದು ಅವರು ಕೂಡ ಕೇಕ್ ಕಟ್ ಮಾಡಿಸಿದ್ದಾರೆ. ಈ ಒಂದು ವಿಡಿಯೋದಲ್ಲಿ ಚಂದನ್ ಮತ್ತು ನಿವೇದಿತಾ ಡ್ಯಾನ್ಸ್ ಮಾಡುತ್ತಿರುವುದನ್ನು ನೀವು ನೋಡಬಹುದು. ನೀವು ಕೂಡ ತಪ್ಪದೇ ಅವರಿಗೆ ಶುಭಾಶಯವನ್ನು ತಿಳಿಸೋಕೆ ವಿಡಿಯೋಗೊಂದು ತಪ್ಪದೇ ಲೈಕ್.